ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗೆ ಕಾಣ್ತಿರೋ ರೆಡ್ ಕಲರ್ ಬಟನ್ ಅನ್ನು ಪ್ರೆಸ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ಎಲ್ಲ ವಿಡಿಯೋಗಳನ್ನು ತಪ್ಪದೇ ವೀಕ್ಷಿಸಿ. ಎಲ್ಲರಿಗೂ ನಮಸ್ಕಾರ, ಗ್ಯಾಪ್ಸ್ ಇನ್ಫೋಟೆಕ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಇನ್ನಷ್ಟು ಇಂಟ್ರೆಸ್ಟಿಂಗ್ ವೆಬ್ಸೈಟ್ಸ್ಗಳನ್ನ ತಿಳ್ಕೊಳ್ಳೋಣ. ಹೀಗಾಗಿ ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋದಾದರೆ ಮೊದಲನೇದಾಗಿ ನೇಮ್ ಚೆಕ್ ಡಾಟ್ ಕಾಮ್ ಈ ವೆಬ್ಸೈಟ್ನಲ್ಲಿ ನೀವು ಯಾವುದಾದ್ರೂ ಸೋಷಿಯಲ್ ಮೀಡಿಯಾಗೆ ಅಥವಾ ಎಲ್ಲಾದರೂ ನೀವು ಹೊಸ ಹೆಸರಿಡಬೇಕಾದ್ರೆ ಆ ಹೆಸರನ್ನ ಯಾರಾದರೂ ತೊಗೊಂಡಿದ್ದಾರಾ ಇಲ್ವಾ ಅಂತ ನೀವಿಲ್ಲಿ ಚೆಕ್ ಮಾಡ್ಬೋದು. ಯಾಕಂದರೆ ಯಾರು ಹಿಡ್ದಿರೋ ಹೆಸರಿದ್ರೇ ನಿಮಗೆ ನಿಮ್ಮ ವೆಬ್ಸೈಟ್ಗೆ ಪಾಪ್ಯುಲಾರಿಟಿ ಬರೋಕ್ಕೆ ಸಾಧ್ಯ. ಹೀಗಾಗಿ ಯಾವುದಾದ್ರೂ ಹೆಸರು ಇಡೋಕ್ಕಿಂತ ಮುಂಚೆ ನೀವು ಇಲ್ಲೊಂದು ಸಾರಿ ಚೆಕ್ ಮಾಡ್ಬೋದು. ನಾನಿಲ್ಲಿ ಗ್ಯಾಪ್ಸ್ ಇನ್ಫೋಟೆಕ್ ಅಂತ ಚೆಕ್ ಮಾಡ್ತೀನಿ. ಇದು ನೀವಿಲ್ಲಿ ನೋಡೋ ಹಾಗೆ ಯೂಟ್ಯೂಬ್ನಲ್ಲಿ ಈ ನೇಮ್ ಆಲ್ರೆಡಿ ರಿಜಿಸ್ಟರ್ ಆಗಿರುತ್ತೆ. ಹೀಗೆ ನೋಡಿಕೊಂಡು ನಿಮಗೆ ಇಷ್ಟವಾಗಿರೋ ಹೆಸರನ್ನ ಯಾರಾದರೂ ರಿಜಿಸ್ಟರ್ ಮಾಡ್ಕೊಂಡಿದ್ದಾರಾ ಇಲ್ವಾ ಅಂತ ತಿಳ್ಕೊಂಡು ನಂತರ ಒಂದು ಯುನಿಕ್ ನೇಮ್ನ ನಿಮ್ಮ ಚಾನಲ್ಗೆ ಅಥವಾ ನಿಮ್ಮ ವೆಬ್ಸೈಟ್ಗೆ ಇಟ್ಕೋಬೋದು. ಇನ್ನು ಎರಡನೇದಾಗಿ myfonts.com. ನಿಮ್ಮಲ್ಲಿ ಬಹಳಷ್ಟು ಜನ ಯಾವುದಾದ್ರೂ ಫಾಂಟ್ ಸ್ಟೈಲ್ನ ನೋಡಿ ಆ ಸ್ಟೈಲ್ ಹೆಸರು ಗೊತ್ತಿಲ್ದಿರಾ, ಬೇರೆ ಕಡೆ ಕಾಪಿ ಮಾಡೋಕ್ಕಾಗ್ತಿರಾ, ಬದಲಾಡ್ತಿದ್ರೆ ಕಷ್ಟ ಆಗ್ತಿದ್ರೆ ನೀವು ಈ ವೆಬ್ಸೈಟ್ನ ಒಂದ್ಸರಿ ಟ್ರೈ ಮಾಡಬೇಕು. ಇಲ್ಲಿ ನಾನು ಎಕ್ಸಾಂಪಲ್ ಆಗಿರೋ ಒಂದು ಫೋಟೋನ ನೋಡ್ತೀನಿ. ಇಲ್ಲಿ ನೀವು ನೋಡೋ ಹಾಗೆ ಅದ್ರ ಫಾಂಟ್ ಸ್ಟೈಲ್ನ ತೋರಿಸುತ್ತೆ ಮತ್ತು ನೀವು ಟೈಪ್ ಮಾಡಿ ಅದನ್ನ ಆ ಸ್ಟೈಲ್ನಲ್ಲೇ ಎಲ್ಲಾದರೂ ಕಾಪಿ ಮಾಡ್ಕೊಬೋದು. ಇದು ಈ ವೆಬ್ಸೈಟ್ನ ಸ್ಪೆಷಾಲಿಟಿ. ಇನ್ನು ಮೂರನೇದಾಗಿ mathway.com. ಸ್ಟೂಡೆಂಟ್ಸ್ಗೆ ಈ ವೆಬ್ಸೈಟ್ ತುಂಬ ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನಿಮ್ಗೆ ಯಾವುದಾದ್ರೂ ಒಂದು ಕ್ವಶನ್ ಇದ್ದರೆ ಮ್ಯಾಥ್ಸ್ ಕ್ವಶನ್ನ ನೀವಿಲ್ಲಿ ಅಪ್ಲೈ ಮಾಡ್ಬೋದು. ಮಾಡಿದ ಕೂಡಲೇ ಅದರ ಎಕ್ಸ್ಪೆನ್ಷನ್ ಅಥವಾ ಅದರ ಆನ್ಸರ್ನ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಇದರಲ್ಲಿ ತೋರಿಸುತ್ತೆ. ಹೀಗಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ನಾನಿಲ್ಲಿ a+b² ಅಂತ ಕೊಟ್ಟು ನೋಡ್ತೀನಿ. ಈಗ a² + 2ab + b² ಅಂತ ಎಕ್ಸ್ಪೆನ್ಷನ್ ಬರುತ್ತೆ. ನಿಮ್ಗೇನಾದರೂ ಮ್ಯಾಥ್ಸಲ್ಲಿ ಏನಾದರೂ ಡೌಟ್ ಇದ್ದರೆ ನೀವು ಈ ವೆಬ್ಸೈಟ್ನ ಒಂದ್ಸರಿ ವಿಸಿಟ್ ಮಾಡಿ. ಇನ್ನು ನಾಲ್ಕನೇದಾಗಿ hackertyper.com. ನೀವು ಸಿನಿಮಾದಲ್ಲಿ ನೋಡೋ ಹಾಗೆ ನೀವು ರಿಯಲ್ ಲೈಫ್ನಲ್ಲೂ ಕೂಡ ಹಾಗೆ ಟೈಪ್ ಮಾಡ್ಬೋದು. ಅದಕ್ಕೆ ನೀವೇನು ಟೈಪ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಜಸ್ಟ್ ಈ ವೆಬ್ಸೈಟ್ಗೆ ಹೋಗಿ ನೀವು ಯಾವ ಬಟನ್ ಒತ್ತಿದ್ರು ಕೂಡ ಅದ್ರ ಪಾಡಿಗೆ ಅದು ಟೈಪ್ ಮಾಡ್ಕೊತ ಹೋಗುತ್ತೆ. ನಿಮಗೆ ಇದು ಒಬ್ಬ ಹ್ಯಾಕರ್ ಟೈಪ್ ಮಾಡ್ತಿರೋ ರೀತಿ ಫೀಲ್ ಕೊಡುತ್ತೆ. ಇದನ್ನು ನೀವು ನಿಮ್ಮ ಫ್ರೆಂಡ್ಸ್ಗೆ ತೋರಿಸಿ ಅವ್ರನ್ನ ಸರ್ಪ್ರೈಸ್ ಮಾಡ್ಬೋದು. ಇನ್ನು ಕೊನೆಯದಾಗಿ onlineetymologydictionary.com. ಈ ವೆಬ್ಸೈಟ್ನಲ್ಲಿ ನೀವು ಯಾವುದಾದ್ರೂ ಒಂದು ಸ್ಪೆಸಿಫಿಕ್ ವರ್ಡ್ ಬಗ್ಗೆ ಅದರ ಹಿಸ್ಟ್ರಿ, ಅದು ಎಲ್ಲಿಂದ ಬಂತು, ಹೇಗೆ ಬಂತು ಅಂತೆಲ್ಲ ಡೀಟೇಲ್ಸ್ನ ನೋಡ್ಬೋದು. ನಾನಿಲ್ಲಿ ಕೊರೋನಾ ಅಂತ ಕೊಟ್ಟು ನೋಡ್ತೀನಿ. ಇಲ್ಲಿ ನೀವು ನೋಡೋ ಹಾಗೆ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಇಲ್ಲಿ ತೋರಿಸುತ್ತೆ. ಇದೇ ಇವತ್ತಿನ top 5 ಇಂಟ್ರೆಸ್ಟಿಂಗ್ ವೆಬ್ಸೈಟ್ಸ್.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನಲ್ಲೇ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮುಂದಿನ ವಿಡಿಯೋ ಒಂದಿಗೆ ಸಿಗೋಣ. ಅಂಟಿಲ್ ದೆನ್ ಟೇಕ್ ಕೇರ್.